ನಮ್ಮ ಟಾಟ್ಸ್ ಆ್ಯಂಡ್ ಮಾಮ್ಸ್ ಅಂಗಡಿಗೆ ಬಂದಾಗ ಪೇರೆಂಟ್ಸ್ ಒಂದು 4-5 ಪದಗಳು ತಲೆಯಲ್ಲಿ ಇಟ್ಕೊಂಡು ಬರ್ತಾರೆ. ಒಂದು ವೆಯ್ಟ್ ಗೇನು, ಒಂದು ಟ್ರಾವೆಲ್ ಫ್ರೆಂಡ್ಲಿ ಸ್ನ್ಯಾಕು, ಇಲ್ಲ ಕೆಮ್ಮು ನೆಗಡಿ ಆಗಿದೆ, ಆ ಥರದ್ದು ಕ್ವೆಶನ್ಸ್ ಕೇಳಿಕೊಂಡೆ ಅದಕ್ಕೆ ಅನುಗುಣವಾಗಿ ಪ್ರಾಡಕ್ಟ್ಸ್ ತೊಗೊಳ್ತಾರೆ. ಸೊ ಈಗ ಸೀಸನ್ ಬದಲಾವಣೆ ಆಗ್ತಾ ಇದೆ, ಮಕ್ಕಳಲ್ಲಿ ಕೆಮ್ಮು ನೆಗಡಿ ಸಿಗುತ್ತಾ ಇದೆ, ಆ್ಯಂಡ್ ಅವ್ರಿಗೆ ಭಯ ಏನು ಕೊಡಬಹುದು ಕವಿತಾ ಅಂತ ಜನರಲಿ ಬಂದು ಕೇಳಿದಾಗ ನಾನು ರೆಕಮೆಂಡ್ ಮಾಡ್ತಿದ್ದೀನಿ ಕೇರಳ ಬನಾನಾ ಪೌಡರ್. ಬಾಳೆ ಸರಿನಾ? ಹೆದರ್ಕೋಬೇಡಿ, ಇದು ರಾ ಅಂದರೆ ಕಾಯಿಯಾದ ನೇಂದ್ರ ಬಾಳೆಯಿಂದ ಮಾಡಿರುವಂಥದ್ದು. ಬಹಳ ಶ್ರೇಷ್ಠ ಏನ್ಷಿಯಂಟ್ ರೆಸಿಪಿ. ಕೇರಳದವರು ಮೊದಲಾಗಿ ಮಗುಗೆ ಏನಾದರೂ ಆಹಾರ ಕೊಡ್ತಾರೆ ಅಂದರೆ ಇದನ್ನೇ ಕೊಡೋದು. ನೀವು ಹಾಲಲ್ಲಿ ಅಥವಾ ನೀರಲ್ಲಿ ಇದನ್ನು ಬೇಯಿಸಿ ಒಂದಿಷ್ಟು ಮೆಣಸಿನ ಪುಡಿ ಹಾಕಿ ನಿಮ್ಮ ಮಗು ಕೊಟ್ಟು ನೋಡಿ. ಇಟ್ ವಿಲ್ ಡೆಫಿನೆಟ್ಲಿ ಬೂಸ್ಟ್ ದರ್ ವೆಯ್ಟ್ ಆ್ಯಂಡ್ ಇಮ್ಯುನಿಟಿ. ಕೇರಳ ಬನಾನಾ ಪೌಡರ್.